सरस्वती सरस्वती वेरी गुड नेम इष्टने क्लास होता है दिया इंटने क्लास ओह इष्ट चिक वयस एंटने क्लास होता है दिया अंदमले नीनु बाल प्रतिभेने आगिरबेकु सरी पुटे ना निनगे ओंदु प्रश्ने केळ्तीनि ननगे उत्तर हेळ्तीया केळि अल्ले एदुरु मनेयल्लि ओंदु अक्क इदारल्ल मेघमालक नन्न फ्रेंडे आ इन्नु ओळ्ळेदायितु डैरेक्ट आगि विषयक्के बंदुबिडबहुदु आ आ निम्म मेघमालकंदु याव कास्ट अंद्रे जाति याव जाति ओंदु निमिष हिड्कोळ्ळि जाति हीन न मन ज्योति हीनवे जाति विजाति एन बेड देवनली दातने जात सर्वज्ञ स्कूल टाइम बंद दी जूनियर सर्वज्ञ चिख हूर सर ऊर यार बुद्धिवंत लो नारायण ಏನ್ ಲಾ ಎರಡು ದಿನದಿಂದ ಕಣ್ಣಿಗೆ ಕಾಣಲಿಲ್ಲ ಎಲ್ಲ ಹೊಂಟಗಿದ್ದೋ ಅದು ನಮ್ಮ ಹೆಂಗಸರನ್ನ ಅವರ ತವರ ಮನೆಗೆ ಬಿಟ್ಟು ಬರಕ ಹೋಗಿದೆ ಕಣ್ಣ ಸರಿ ಹೋಗೋದೋಗಿದ್ದೆ ಒಂದು ಮಾತು ಹೇಳ್ಬಿಟ್ಟು ಹೋಗಬರ್ದ ಅದು ಹಂಗಲ್ಲ ಅಲ್ಲ ಏನು ಬಂತು ಬೆಲ್ಲ ನಿನ್ನೆ ನಮ್ಮ ಅತ್ತೆ ಮನೆಯಿಂದ ಕೋಳಿ ಸಾರು ಒಬ್ಬಿಟ್ಟು ವಡೆ ಎಲ್ಲ ಕಳಿಸಿ ಕೊಟ್ಟಿದ್ರು ಒಂದು ತುತ್ತು ಬಾಯಿಗಳಿಲ್ಲ ಕಣ್ಣ ಯಾಕೋ ಯಾಕೆ ಅಂತ ಕೇಳ್ತೀಯಲ್ಲ ನಾನು ಯಾವತ್ತಾರ ನಿನ್ನ ಬಿಟ್ಬಿಟ್ಟು ಏನಾರ ತಿಂದಿವನಾ ಗೋವಿಂದ ದೇವರ ಸತ್ವಾಲು ಹೇಳ್ತೀನಿ ನೆನ್ನೆ ನಮ್ಮ ಅತ್ತೆ ಮನೆಯಲ್ಲಿ ಕೋಳಿ ಕೂದು ಸಾರು ಮಾಡಿದ್ರು ಒಬ್ಬಟ್ಟು ವಡೆ ಮಾಡಿದ್ರು ನಂಗೂ ಒಂದು ತುತ್ತು ಬಾಯಿಗಳಿಲ್ಲ ಅಂತೀನಿ ಲೋ ನರಣ ಇದೆಲ್ಲ ನಿನ್ನ ಪ್ರೀತಿ ವಿಶ್ವಾಸ ಕಣ್ಣ ಗೋವಿಂದ ನಾವು ಯಾವತ್ತೂ ಹಿಂಗೇ ಇದ್ಬಿಡೋವಕಳ ಓ ಕಣ್ಣ ವೆರಿ ಗುಡ್ ಈ ಪೆಕ್ಕರ ನನ್ನ ಮಕ್ಕಳನ್ನ ಕೇಳಿದ್ರೆ ಗೊತ್ತಾಗುತ್ತೆ ಯಾ ಎಲ್ಲ ಅದದಿಯ ಎಷ್ಟು ಹೇಳಿದ್ರು ಅಷ್ಟಿಯ ನಮಸ್ಕಾರ ನಮಸ್ಕಾರ ಸ್ವಾಮಿ ಏನಿಲ್ಲ ನಿಮ್ಮಿಂದ ಒಂದು ಸಣ್ಣ ಕೆಲಸ ಆಗಬೇಕಾಗಿತ್ತು ಮಾಡ್ಕಳಿ ನಿಮ್ಮ ಊರಲ್ಲಿ ರಾಮಸ್ವಾಮಿ ಅಂತ ಇದ್ದಾರಲ್ಲ ಅದೇ ನಿಮ್ಮ ಮನೆ ಎದುರುಗಡೆ ಅವರಲ್ಲ ಅವರೇ ತಾನೆ ಕರೆಕ್ಟ್ ಕರೆಕ್ಟ್ ಅವರು ಕಂಡ್ರೆ ನಿಮ್ಮ ಊರಲ್ಲಿ ಬಹಳ ಮರ್ಯಾದೆ ಕೊಡ್ತಾರಲ್ಲ ಹೌದು ಅವರ ಯಾವ ಜಾತಿ ನಮ್ಮ ಜಾತಿ ಈ ಊರಲ್ಲಿ ನಮ್ಮ ಜಾತಿ ಅವರು ಎದ್ದು ನಡೆಕ ಬತ್ತಾ ಇದ್ರೆ ಬೇರೆ ಜಾತಿ ಅವರು ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ ಸ್ವಾಮಿ ಅಯ್ಯೋ ದರಿದ್ರು ಅವನೆ ಬೇರೆ ಅವರ ಎದುರುಗಡೆ ನಮ್ಮ ಜಾತಿ ಅವರ ಬಗ್ಗೆ ಅವಮಾನ ಮಾಡ್ತೀಯಲ್ಲ ನೀವು ಸ್ವಾಮಿ ಈ ಊರಲ್ಲಿ ನಮ್ಮ ಜಾತಿ ಅವರು ದೊಡ್ಡ ದೊಡ್ಡ ಜನ ಅವರೇ ಈ ಊರ ಮೇಲೆ ನಮ್ಮ ಜಾತಿ ಅವನು ಹೌದು ಸ್ವಾಮಿ ಈ ಊರ ಮೇಲೆ ಇವರ ಜಾತಿ ಅವನೇ ಆದ್ರೆ ಆ ಎಂಎಲ್ ಏನ ಗೆಲ್ಲಿಸಿದವರು ಯಾರು ನಮ್ಮ ಜಾತಿ ಅವರು ಸ್ವಾಮಿ ನಮ್ಮ ಜಾತಿ ಅವರು ನಿಮ್ಮ ಜಾತಿ ಅವರು ಓಟಾಕ ಚಂದ ನಮಗೆ ಗೊತ್ತಿಲ್ವಾ ಗುರ್ತು ಗುರ್ತುಗೆ ಮಧ್ಯೆ ಓದ್ಬಿಟ್ಟು ಎಲ್ಲ ಓಟ ಕ್ಯಾನ್ಸಲ್ ಆಗೋಯ್ತು ನಿಮ್ಮ ಜಾತಿ ಅವರು ಓಟಾಕಕ್ಕೆ ಬರದೇ ಇರೋ ಹೇಟ್ಲಾಂಡಿಗಳು ಏನಂದ್ರೆ ನಮ್ಮ ಜಾತಿ ಅವರನ್ನ ಹೇಟ್ಲಾಂಡಿಗಳು ಅಂತ ಬೈತಾನೆ ಅಲ್ಲ ಬಾ ನನ್ನ ಮಾತು ಇವನು ನಮ್ಮ ಜಾತಿ ಅವರನ್ನ ಬೈಕ್ ಬಂದಂಗ ಬೈತಾ ಅವನೇ ಬೈಕ್ ಬಂದಂಗ ಬೈತಿದ್ಕಲ್ಲ ಎಲ್ಲ ಕಿತ್ಕತ್ತೀಯಾ ನಾನಾ ನಿನ್ನ ಕತ್ತರ್ ಸಾಕ್ಬಿಡ್ತೀನಿ ನನ್ನ ಮಗನೇ ಕತ್ತರ್ ಸಾಕ್ಬಿಡ್ತೀಯಾ ಕತ್ತರ್ ಸಾಕ್ಬಿಟ್ರೆ ಸುಮ್ಮನೆ ಕೂತ್ಕೊಳ್ಳಕ್ಕೆ ನಮ್ಮ ಜಾತಿ ಅವರನ್ನ ಕೈಯಲ್ಲಿ ಬಳೆ ತೊಳ್ಕೊಂಡಿದ್ದಾರಾ ಸ್ವಾಮಿ ನನ್ನ ಮಾತು ಕೇಳ್ ಸ್ವಲ್ಪ ನಮ್ಮ ಜಾತಿ ಅವರನ್ನ ಬಂದ್ರಲ್ಲ ನಿನ್ನ ಮಗನ ಕತ್ತರ್ ಸಾಕ್ಬಿಡೋ ಬಂದ್ರಲ್ಲ ನಮ್ಮ ಜಾತಿ ಅವರನ್ನ ಎಲ್ಲ ಬಂದ್ರಲ್ಲ ಈ ನನ್ನ ಮಗನ ಕೊಚ್ಚ ಅರೇ ಸ್ವಾಮಿ ನನ್ನ ಮಾತು ಕೇಳ್ ಇರಿ ನಿನ್ನ ಮಗನ ಕೊಚ್ಚ ಕರ್ನಾಟಕದಲ್ಲಿ ಒಂತಾಯಿ ಮಕ್ಕಳಂಗ ಬಾಳ್ತಿದ್ದ ನಮ್ಮ ಊರ್ನಾಗೆ ಜಾತಿ ದ್ವೇಷ ತನ್ನ ಮಡಗವನೆ ಈ ಪಾಪಿಷ್ಟ ಕೊನೆಗೆ ನಮ್ಮ ಬ್ಯಾಂಕ್ ಮ್ಯಾನೇಜರ್ನ ಪಂಚಾಯತಿಗೆ ತನ್ನ ನಿಲ್ಲಿಸ್ಬಿಟ್ಟ ನಿಂತಿರೋದು ನಮ್ಮ ಭಾವ ತಾನೆ ಈ ನನ್ನ ಮಕ್ಕಳ ಗಂಟೆ ನೋಡ್ಬೇಕು ಎಕ್ಸ್ಕ್ಯೂಸ್ ಮೀ ವಾಂತಿ ಬರೋ ತರ ಇದೆ ಒಂದ್ ಸೋಡಾ ಸಿಗುತ್ತಾ ಓ ಇದಕ್ಕಿನ ಅದೇ ವಾಸಿ ಮೇಲೆತ್ತಿ ನೋಡಿ ಏನೋ ತಿಳಿದೆ ತಪ್ಪಾಗ್ಬಿಟ್ಟ ಇದೊಂದ್ಸಲ ಕ್ಷಮಿಸ್ಬಿಡಿ ನಮ್ಮ ಬ್ಯಾಂಕ್ ಮ್ಯಾನೇಜರ್ ತುಂಬಾ ಒಳ್ಳೆ ಮನ್ಸ ನಮ್ಮೂರ್ಗೂ ಬೇಕಾದಂಗ ಸಹಾಯ ಮಾಡೋರೆ ಅವರ ಮಾತಿಗೆ ಬೆಲೆ ಕೊಟ್ಟು ಬಿಟ್ಬಿಡವ ನೀವೆಲ್ಲ ಏನಂತೀರಪ್ಪ ಕೆಳಗಿಳಿಸಿ ಅವನ್ನ ಕೆಳಗಿಳಿಸಿ ಕೆಳಗಿಳಿಸಿ ಕೆಳಗಿಳಿಸಿರಪ್ಪ
ಈ ತಲೆಯಿಂದ ಇನ್ನು ಇನ್ನೊಂದು ಕಣ್ಣು ಹಿಡಿಬೇಕಾಗಿದೆ. ಮೆತ್ತಿ ಮೆತ್ತಿ ತಲೆ ಜೋಪಣ. ತುಂಬಾ ಥ್ಯಾಂಕ್ಸ್. ನಮ್ಮ ಊರವರು ತುಂಬಾ ವರ್ಲ್ಡ್ ಜನ, ದಯವಿಟ್ಟು ತಪ್ಪು ತಿಳಿದಬೇಡಿ. ಬರ್ತೀವಿ. ನನ್ನ ಮಕ್ಕಳ ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಮಸ್ಕೋಡಕ್ಕೆ ಬರ್ತಾ ಇದ್ದೀರಾ? ನನ್ನ ಮೈ ಮುಟ್ಟ ಯೋಗ್ಯತೆ ನಿಮಗಿಲ್ಲ. ಔಟ್ ಔಟ್ ಕೆಲ. ಭಾವ ಭಾವ, ಈ ಘೋರ ಘಟನೆ ಹಿಂದಿನ ಸೂತ್ರಧಾರ ನೀನೆ ಅಂತ ಗೊತ್ತಾದ್ರೆ ಏನಾಗುತ್ತೆ ಭಾವ? ನೋಡಿ, ಮತ್ತೆ ಒಂದು ಜಾತಿ ಬಗ್ಗೆ ಮಾತಾಡ್ತಿದ್ದಾನೆ. ನನ್ನ ಮಕ್ಕಳು ಕೊಚ್ಚ ಹಾಕ್ಬಿಡ್ತಾರೆ. ಏನ್ ಭಾವ, ನೀನು ತಮಾಷೆ ಮಾಡೋಕೆ ಟೈಮ್ ಇಲ್ವಾ? ಬಾಬಾ, ಇದೇನ್ ಮನೆ ಮುಂದೆ ಇಷ್ಟೊಂದು ದೀಪಗಳು ಉರಿತಾ ಇದಾವೆ? ನೀನ್ ಕಟ್ಟಾಕಿ ಹೊಡೆದ ಶುಭ ಸಂದರ್ಭನ ಊರವರೆಲ್ಲ ದೀಪಾವಳಿಯಾಗಿ ಆಚರಿಸ್ತಿದಾರೋ ಏನೋ. ಹಂಗಂತೀಯ? ಓಹೋ, ಈಗ ಗೊತ್ತಾಯ್ತು, ಇದು ಕಾರ್ತಿಕ ದೀಪದ ವಿಶೇಷ ಕಾರ್ಯಕ್ರಮ. ಯಾಕೆ ನೋಡ್ತಿದ್ದೀರಾ? ದೀಪ ಹಚ್ಚೋದು ಯಾವತ್ತು ನೋಡೇ ಇಲ್ವಾ? ಹಚ್ಚೋದೆಲ್ಲ ನೋಡಿದೀವಿ, ಆದ್ರೆ ಬೀಗ ಹಾಕಿರೋ ಮನೆಯೊಳಗೆ ಬಂದು ಇದೆಲ್ಲ ಮಾಡ್ತಾ ಇರ್ತಿರಲ್ಲ, ಅದು ಯಾಕೆ ಅಂತ ಯೋಚನೆ ಮಾಡ್ತಿದೀವಿ. ನೋಡ್ರೆ, ನನಗೆ ಸಿನಿಮಾದಲ್ಲಿ ಸಸ್ಪೆನ್ಸ್ ಅಂದ್ರೆ ಭಯ, ಇನ್ನು ನಿಜ ಜೀವನದಲ್ಲಿ ಸಸ್ಪೆನ್ಸ್ ಮಾಡಬೇಡಿ. ನಿಮ್ಮ ಹತ್ರ ಮಾಸ್ಟರ್ ಕೀ ಏನಾರು ಇದೆಯಾ? ಆ ತರ ಏನಾರು ಇದ್ರೆ ದಯವಿಟ್ಟು ಕೊಟ್ಬಿಡಿ, ಅವನು ಟೆನ್ಷನ್ ಹೆಚ್ಚಿಗೆ ಆದ್ರೆ ಪಕ್ಕದಲ್ಲಿರೋನ ಕಚ್ಚಿಬಿಡ್ತಾನೆ. ಇಂಥ ಮಾಸ್ಟರ್ ಕೀಗಳು ನಮ್ಮ ಅಕ್ಕನ ಹತ್ರ ಎಷ್ಟೊಂದಿದೆ. ಬನ್ನಿ ಬನ್ನಿ, ಹೋಗೋಣ ಬನ್ನಿ. ಪಾಯಸ ಕುಡಿತೀರಾ? ಏನ್ ಪಾಯಸ? ಪಾಯಸ ಬಾಬಾ, ಅದೇ ಹಾಲು ಸಕ್ಕರೆ ಉಪ್ಪು ಹುಣಸೆಣ್ಣು ಗರಂ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ ಅದು. ಅದು ಪಾಯಸ ಆಗಲ್ಲ, ಪಾಯ್ಸನ್ ಆಗುತ್ತೆ. ನೀವು ತಗೊಂಡು. ಓ ಛೇ, ನಾನೊಬ್ಬ ಮುಟ್ಟಾಳ. ಇದ್ದಕ್ಕಿದ್ದಂಗೆ ಜ್ಞಾನೋದಯ ಆಗೋಯ್ತಲ್ಲ ನಿಮ್ಗೆ. ಬಾವಾ, ಸಾಕು ಚೋಕು. ಸರಿ, ಈಗ ನಾವು ತಿಳ್ಕೋಬೇಕಾದನ್ನ ಆ ಮೇಘಮಾಲನ ಕೇಳಿ ತಿಳ್ಕೊಬಿಡ್ಬೋದಲ್ಲ. ಏನು, ಅವ್ರು ಯಾವ ಕ್ಯಾಸ್ಟು ಅಂತಾನ? ಅಯ್ಯೋ ಬಾವಾ, ದಯವಿಟ್ಟು ಆ ಕ್ಯಾಸ್ಟ್ ವಿಷಯ ಮಾತ್ರ ಎತ್ಬೇಡ, ನನಗೆ ಚೆಸ್ಟ್ ಪೇನ್ ಬರುತ್ತೆ. ನೋಡು, ಆ ವಿಷಯ ಬಿಟ್ಬಿಡೋಣ. ಈಗ ಮೇಘಮಾಲ ಪಾಯಸ ತಗೊಂಡು ಬರ್ತಾಳೆ. ನೀನು, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು ಅಂತಿದ್ದೀನಿ ಅಂತ ಹೇಳು. ಏನು? ಕರೆಕ್ಟ್, ಇದನ್ನೇ ಇದನ್ನೇ ಆ ಹುಡುಗಿ ಕೇಳ್ತಾಳೆ. ಅದಕ್ಕೆ ನೀನು ಏನಿಲ್ಲ, ನಿಮ್ದೊಂದು ಫೋಟೋ ಇದ್ರೆ ಕೊಡ್ತೀರಾ ಅಂತ ಕೇಳು. ಯಾಕೆ? ಕರೆಕ್ಟ್, ಇದನ್ನೇ ಇದನ್ನೇ ಆ ಹುಡುಗಿ ಕೇಳ್ತಾಳೆ. ಯಾಕೂ ಇಲ್ಲ, ಸುಮ್ಮನೆ ನೋಡ್ಬಿಟ್ಟು ಕೊಟ್ಬಿಡ್ತೀನಿ ಅಂತ ಹೇಳು. ಕೇಳಿದ್ರೆ? ಹ್ಮ್, ಹಲೋ ಬ್ರದರ್, ಒಂದು ಹುಡುಗಿ ಒಂದು ಹುಡುಗನ ಜೊತೆ ಎಷ್ಟೇ ದಿವಸ ಫ್ರೆಂಡ್ಶಿಪ್ ಮಾಡಿದ್ರು ಕೂಡ ಫೋಟೋಸ್ ಅವನಿಗೆ ಕೊಡೋದಿಲ್ಲ. ಹಂಗೂ ಒಂದು ವೇಳೆ ಅವನು ಫೋಟೋಸ್ ಕೊಟ್ಲು ಅಂದ್ರೆ ಅವಳ ಹೃದಯದಲ್ಲಿ ಅವನಿದಾನೆ ಅಂತ ಅರ್ಥ. ಈಗ ಮೇಘಮಾಲ ನಿನಗೆ ಫೋಟೋಸ್ ಕೊಟ್ಲು ಅನ್ಕೋ ಅಂತೆ, ಈ ಜಾತಿ ಪಾತಿ ಕ್ಯಾಸ್ಟ್ ಗೀಸ್ಟ್ ಎಲ್ಲ ಸೈಡ್ಗೆ ಬಿಸಾಕಿ ಒಂದೇ ಸಲ ಡೈರೆಕ್ಟ್ ಆಗಿ ಮ್ಯಾರೇಜು, ಪಿ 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 ಡುಮ್ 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 ಫಸ್ಟ್ ನೈಟು ಹನಿಮೂನು. ಅಯ್ಯೋ ಅಯ್ಯೋ ಬಾವಾ, ಬಾವಾ ಬಾವಾ, ಮದುವೆ ಅಂಡ್ ಕಮಿಂಗ್ಸ್ ಕಮಿಂಗ್ಸ್. ಇದೇ ಒಳ್ಳೆ ಚಾನ್ಸು, ಸುಮ್ಮನೆ ಹಾಕೊಂಡು ಕೆಲ ಕೆಲ ಕೆಲ. ಯಾವ ಕ್ಯಾಸ್ಟ್ ಅಂತ? ಅಯ್ಯೋ, ಫೋಟೋ ಫೋಟೋ. ನಿಮ್ಮನ್ನು ಏನು ಕೇಳಬೇಕಿತ್ತು ಕೇಳಿ. ನಿಮ್ದೊಂದು ಫೋಟೋ ಇದ್ರೆ ಕೊಡ್ತೀರಾ? ಯಾಕೆ? ಸುಮ್ಮನೆ ನೋಡೋದಕ್ಕೆ. ಯಾಕೆ, ಫೋಟೋ ಇಲ್ವಾ? ಇಲ್ಲ, ಬೇಕಾದ್ರೆ ತೆಗೆಸ್ಕೊಡ್ತೇನೆ. ಕೊಡ್ತಾನೆ, ತಗೊಳ್ಳಿ, ಬರ್ತೀನಿ. ಥ್ಯಾಂಕ್ಸ್. ಟಾಟಾ. ನೋಡಿದೆ ಬಾಬಾ, ಹುಡುಗಿರು ಎಷ್ಟು ಫಾಸ್ಟ್ ಆಗಿದ್ದಾರೆ ಅಂತ. ನಾವು ಕೇಳಬೇಕಾಗಿರೋದನ್ನ ಅವರೇ ಕೇಳ್ಬಿಟ್ರು. ಅವ್ರು ರೆಡಿ? ಓಕೆ, ಆಕ್ಷನ್. ಸುಮ್ಮನೆ ಕ್ಲಿಕ್ ಮಾಡ. ಸ್ಮೈಲ್ ಸ್ಮೈಲ್ ಸ್ಮೈಲ್. ನೋ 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 ನೋ, ಏನು ಮಿಸ್ ಆಗ್ತಿದ್ದೀರಾ? ಆ ಬಾಬಾ, ಟೇಕ್ ದಿಸ್, ಆಕ್ಷನ್ ಬಾಬಾ, ರೈಟ್ಗೆ. ಓಕೆ, ಆಕ್ಷನ್ ಬಾಬಾ, ಟೆನ್ಷನ್ ಆಗ್ಬೇಡ ಬಾಬಾ, ಇಲ್ಲಡ ಈ ಥರ. ಓಕೆ, ಆಕ್ಷನ್. ಹಲೋ ಮಿಸ್ಟರ್. ಏಯ್ ಇಷ್ಟ ಪಡಬೇಡ, ಫುಲ್ ಮೂಡಲ್ಲಿದ್ದೀನಿ. ಇದಕ್ಕೆ ಒಂದು ಕ್ರೇನ್ ಇದ್ದಿದ್ದು ಚೆನ್ನಾಗಿರ್ತಿತ್ತು. ಓಕೆ, ಒಂದು ಮಿನಿಟ ಬಾಬಾ, ಈಗ ಆಕ್ಷನ್. ಹಲೋ, ಅದ್ರಲ್ಲಿ ಫಿಲ್ಮ್ ಇಲ್ಲ. ಅಯ್ಯೋ, ಏನೇ ನಿನ್ನ ಕರ್ಮದ ಕಾಂಡ? ಅದ್ರಲ್ಲಿ ಫಿಲ್ಮ್ ಇಲ್ಲ ರೀ. ಅವಾಗಲೇನು ಹಾಕ್ದಲ್ಲಯ್ಯ? ಅವಾಗ ಹಾಕಿ ಶೆಲ್ಲು, ಫಿಲ್ಮ್ ಇಲ್ಲ ನೋಡಿ. ಶೆಲ್ ಹಾಕಿದ್ದು ಕೊಡಿಲಿ. ನನ್ನ ಮಗನೇ, ಸೆಲ್ಗೂ ಫಿಲ್ಮ್ಗೂ ಡಿಫ್ರೆನ್ಸ್ ಗೊತ್ತಿಲ್ಲ, ನೀನ್ ನನಗೆ ಆಕ್ಷನ್ ಹೇಳ್ತೀಯಾ?
ಹೂವನ್ನ ಕೆಳಗಡೆ ಬಿಸಾಕ್ತಿ ಬಾವಾ, ನೀನ್ ತಗೊಳ್ಳಿ ಅಂತ. ಓಕೆ ಓಕೆ.